Hello everyone, welcome. Now advanced manufacturing technology ಒಳಗೆ AM technology particularly additive manufacturing ಅದನ್ನ ನೋಡ್ತಾ ಇದ್ದೀವಿ. ಸೊ ಇದರೊಳಗೆ ನಾವು ಪ್ರೀವಿಯಸ್ ವಿಡಿಯೋಸ್ದಲ್ಲಿ ಇದನ್ನು ನೋಡಿದ್ದೀವಿ, ಫ್ಯೂಸ್ ಡಿಪಾಸಿಟ್ ಮಾಡಲಿಂಗ್ ಅಥವಾ ಸ್ಟಿರ್ಲೋ ಲಿಥೋಗ್ರಫಿ. ಸೊ ಇವಾಗ ಮೆಟಲ್ ಪ್ರೊಸೆಸ್ 3D ಪ್ರಿಂಟಿಂಗ್ ಒಳಗೆ ಯಾವ ರೀತಿ ಯೂಸ್ ಮಾಡ್ತಾರೆ ಅನ್ನೋದು ನಾವು ಇಲ್ಲಿ ಕಲಿತಾ ಇದ್ದೀವಿ. ಸೊ ಇದರಲ್ಲಿ ಏನೈತಿ, ಇಲ್ಲಿಯೂ ಕೂಡ ಲೇಯರ್ ಬೈ ಲೇಯರ್ ಮೆಟೀರಿಯಲ್ ಆಡ್ ಮಾಡ್ತಾ ಹೋಗ್ತಾರೆ. ಸೊ ಅದರೊಳಗೆ ಮೆಟೀರಿಯಲ್ ಲೇಯರ್ ಬೈ ಲೇಯರ್ ಆಡ್ ಮಾಡಬೇಕಾದ್ರೆ ಒಂದು ಟೆಕ್ನಿಕ್ ಯೂಸ್ ಮಾಡ್ತಾರೆ. ಅಂದ್ರೆ ಹೆಂಗ, ನೀವು ಮಾಡೆಲ್ ಕ್ರಿಯೇಟ್ ಮಾಡಿರ್ತೀರಿ, ಆ ಮಾಡೆಲ್ ಕ್ರಿಯೇಟ್ ಮಾಡಿದ ನಂತರ ಅದನ್ನ ನೀವು ಇದ್ರೊಳಗೆ ಸ್ಲೈಸಿಂಗ್ ಒಳಗೆ ಹಾಕಿ ಅಥವಾ STL ಫೈಲ್ ನೀವು ಫಸ್ಟ್ ಆಫ್ ಆಲ್ ಕನ್ವರ್ಟ್ ಮಾಡ್ತೀರಿ, ಆಮೇಲೆ ಅದನ್ನ ಸ್ಲೈಸಿಂಗ್ ಮಾಡ್ತೀರಿ, ಆಮೇಲೆ 3D ಪ್ರಿಂಟಿಂಗ್ ಮಷೀನ್ಗೆ ಆ ಕೋಡ್ ನೀವು ಇನ್ಪುಟ್ ಕೊಡ್ತೀರಿ. ಕೊಟ್ಟಿದ ನಂತರ ಅಲ್ಲಿ ಏನಾಗ್ತಿದೆ, ನಿಮ್ದು ಇದನ್ನಿದೆ ಫ್ಯೂಸ್ ಡಿಪಾಸಿಟ್, ಅದರೊಳಗೆ ಪಾಲಿಮರ್ಸ್ ಪ್ರಿಂಟಿಂಗ್ ಅದು ಒಂದ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಯಾಕಂದ್ರೆ ಅಲ್ಲಿ ನಿಮ್ದು ಫಿಲಾಮೆಂಟ್ ಇರ್ತದೆ, ಬಟ್ ಇಲ್ಲಿ ಏನಿರ್ತದೆ ಮೆಟಲ್ ಪೌಡರ್ ಇರ್ತದೆ. ಆ ಪೌಡರ್ನ ಲೇಯರ್ ಬೈ ಲೇಯರ್ ಆಡ್ ಮಾಡ್ತಾ ಹೋಗ್ತಾರೆ. ಈಗ ಫಸ್ಟ್ ಬೇಸಿಕ್ ಲೇಯರ್ ಏನಿರ್ತದೆ ಅಲ್ಲಿ ಒಂದು ಪೌಡರ್ ಲೇಯರ್ ಹಾಕ್ತಾರೆ. ಆಮೇಲೆ ಅಲ್ಲಿ ಏನ್ ಮಾಡ್ತಾರೆ, ವಿತ್ ದ ಹೆಲ್ಪ್ ಆಫ್ ಲೇಸರ್ ಮೆಲ್ಟಿಂಗ್ ಆರ್ ಅದರ್ ಟೆಕ್ನಿಕ್ಸ್ ಕೂಡ ಇದಾವೆ. ಇಲ್ಲಿ ನೀವು ನೋಡಬಹುದು, ಈಗ ಇದು ಪೌಡರ್ ಒಂದು ಲೇಯರ್ ಹಾಕಿದ್ದಾರೆ. ಸೊ ಇಲ್ಲಿ ಲೇಸರ್ ಬೀಮ್ ಯೂಟಿಲೈಸ್ ಮಾಡಿದ್ದಾರೆ. ಇದೇ ತರ ಬೇರೆ ಮೆಥಡ್ಸ್ ಕೂಡ ಇದಾವೆ. ಈಗ ಲೇಸರ್ ಬೀಮ್ ದಿಂದ ಇಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡ್ತಾರೆ. ಹೀಟ್ ಪ್ರೊಡ್ಯೂಸ್ ಮಾಡಿದ್ರಿಂದ ಏನಾಗ್ತದೆ, ಇದು ಪೌಡರ್ ವಿಲ್ ಗೆಟ್ ಮೆಲ್ಟೆಡ್ ಅಂಡ್ ಇಟ್ ವಿಲ್ ಗೆಟ್ ಬೈಂಡೆಡ್ ವಿತ್ ದಿ ಅದರ್ ಪಾರ್ಟಿಕಲ್ಸ್. ಆ ಪೌಡರ್ ಏನಾಗ್ತಿದೆ ಮೆಲ್ಟ್ ಆಗಿ ಇದು ಲೇಯರ್ ಏನಿದೆ ಅಥವಾ ಇದು ಪ್ರಿವಿಯಸ್ ಇದನ್ನ ಏನಿದೆ ಅದರ ಜೊತೆ ಏನಾಗ್ತದೆ ಬೈಂಡ್ ಆಗ್ತಾ ಅದು ಹೋಗ್ತದೆ. ಆಮೇಲೆ ನೆಕ್ಸ್ಟ್ ಲೇಯರ್ ಮತ್ತೊಂದು ಲೇಯರ್ ಪೌಡರ್ ಹಾಕ್ತಾರೆ. ಆಮೇಲೆ ಲೆಸರ್ ದಿಂದ ಮತ್ತೆ ಅದನ್ನ ಬೈಂಡ್ ಮಾಡ್ತಾ ಹೋಗ್ತಾರೆ. ಎವ್ರಿ ಲೇಯರ್ ಬೈ ಲೇಯರ್ ಪೌಡರ್ ಹಾಕ್ತಾ ಹೋಗ್ತಾರೆ. ಅದರ ಜೊತೆ ಲೇಸರ್ ಬೀಮ್ ಅದನ್ನ ಹೀಟ್ ಮಾಡಿ ಮೆಲ್ಟ್ ಮಾಡಿ ಬೈಂಡ್ ಮಾಡ್ತಾ ಹೋಗ್ತಾರೆ. ಸೊ ದಿಸ್ ಈಸ್ ಪ್ರೊಸೆಸ್ ಯೂಶುವಲಿ ವಾಟ್ ಯೂಸ್ ಮಾಡ್ತಾರೆ ರೆಗ್ಯುಲರ್ಲಿ ಇದ್ರೊಳಗೆ 3D ಪ್ರಿಂಟಿಂಗ್ ಒಳಗೆ. ಸೊ ಅಲ್ಲಿ ಪವರ್ ಸಪ್ಲೈ ಎಷ್ಟು ಇರ್ತದೆ, 200 ವ್ಯಾಟ್ ಟು 1000 ವ್ಯಾಟ್ ವರೆಗೂ ಇರಬಹುದು, ಅಥವಾ ಲೆಸರ್ ಡಯಾಮೀಟರ್ ಎಷ್ಟು ಇರಬಹುದು, ಇಷ್ಟು ಇಲ್ಲಿ ಮೆನ್ಷನ್ ಮಾಡಿದ್ದೇವೆ ನೋಡಿ, 1000 ಮೈಕ್ರೋಮೀಟರ್ ತನಕ ಇರುತ್ತೆ ಅದು. ಆಮೇಲೆ ಅದರ್ ಲೇಸರ್ ಟೆಕ್ನಾಲಜೀಸ್ ಬೇರೆ ಬೇರೆ ತರದ ಇರಬಹುದು, ಈಗ ಯುಟಿಲೈಸ್ ಮಾಡ್ತಾರೆ. ಸೊ ಈಗ ಇದ್ರೊಳಗೆ ನಾವು ಯಾವ ಮೆಥಡ್ಸ್ ಯುಟಿಲೈಸ್ ಮಾಡ್ತೀವಿ ಮೆಲ್ಟ್ ಮಾಡಕ್ಕೆ. ಈಗ ನೋಡಿ, ಇಲ್ಲಿ ಮೆಟಲ್ ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಒಳಗೆ 2 ಟೈಪ್ಸ್ ಇದಾವೆ, ಪೌಡರ್ ಟೆಕ್ನಾಲಜಿ ಅಂಡ್ ಬ್ಲೋನ್ ಪೌಡರ್ ಟೆಕ್ನಾಲಜಿ. ಇದನ್ನ ನೆನಪಿಟ್ಕೊಳ್ರಿ, DEL ಆರ್ LDM ಅಂದ್ರೆ ಬ್ಲೋನ್ ಪೌಡರ್ ಟೆಕ್ನಾಲಜಿ. ಇದು ಏನಿದೆ ಅದನ್ನ ಈಗ ಮುಂದೆ ಡಿಸ್ಕ್ರೈಬ್ ಮಾಡ್ತೀನಿ. ಈ ಪೌಡರ್ ಟೆಕ್ನಾಲಜಿ ಒಳಗೆ ಲೇಸರ್ ಯೂಟಿಲೈಸ್ ಮಾಡ್ತಾರೆ. ಆಮೇಲೆ ಇಲೆಕ್ಟ್ರಾನ್ ಬೀಮ್ ಆರ್ ಇಂಕ್ಜೆಟ್ ಪ್ರಿಂಟಿಂಗ್, ಇದು ಈ ಪಾರ್ಟ್ ಇಲ್ಲ. ಇಲ್ಲಿ ಇಲೆಕ್ಟ್ರಾನ್ ಬೀಮ್ ಹೀಟ್ ಪ್ರೊಡ್ಯೂಸ್ ಮಾಡಕ. ಸೊ ನಾವು ಮೊದಲು ಇಲ್ಲಿ ಹೇಳಿದೀವಿ, ಇದು ನೋಡ್ರಿ, ಇದು ಏನ್ ಪೌಡರ್ ಹಾಕ ಹೋಗ್ತಾರಲ್ಲ ಲೇಯರ್, ಅದನ್ನ ಒಂದ್ರ ಲೇಸರ್ ಬೀಮ್ ಯೂಟಿಲೈಸ್ ಮಾಡ್ತಾರೋ ಅಥವಾ ಇದನ್ನ ಯೂಟಿಲೈಸ್ ಮಾಡ್ತಾರೆ, ನಮ್ ಇಲೆಕ್ಟ್ರಾನ್ ಬೀಮ್, ಬಿಕಾಸ್ ಬೋತ್ ವಿಲ್ ಪ್ರೊಡ್ಯೂಸ್ ದಿ ಹೀಟ್. ಎರಡು ಕೂಡ ಏನ್ ಮಾಡ್ತವೆ, ಹೀಟ್ ಪ್ರೊಡ್ಯೂಸ್ ಮಾಡ್ತವೆ. ಈಗ ಲೇಸರ್ ಬೀಮ್ ಆರ್ ಇದನ್ನ ಇಲ್ಲಿ ನೋಡಿ, ಈಗ ಲೇಸರ್ ಬೀಮ್ ಇದೆ, ಅದಕ್ಕೆ ಸಿಲೆಕ್ಟಿವ್ ಲೇಸರ್ ಮೆಲ್ಟಿಂಗ್ ಕೂಡ ಅಂತಾರೆ. ಈ ಪ್ರೊಸೆಸ್ ಒಳಗೆ ಏನಿರ್ತದೆ ಇಲ್ಲಿ ನೋಡಬಹುದು, ಇದು ಒಂದು ಕಂಪೋನೆಂಟ್ ನಾವು ಈಗ ಮಾಡ್ತಾ ಇದ್ದೇವೆ, ಅದ್ರದ್ದು ಒಂದು ಲೇಯರ್ ಪೌಡರ್ ರಿಯಾಕ್ಟರ್ ಅಥವಾ ರೋಲರ್ ವಿತ್ ದ ಹೆಲ್ಪ್ ಆಫ್ ರೋಲರ್ one layer of powder is added and then ಇದು ಲೆಸರ್ ಪಾಯಿಂಟ್ ದಿಂದ ಅದನ್ನ ಮೆಲ್ಟ್ ಮಾಡ್ತಾ ಹೋಗ್ತಾರೆ. ಸೊ ಸೇಮ್ ಥಿಂಗ್ಸ್ ನಾವು ಇಲ್ಲಿ ಬರೆದಿದ್ದೇವೆ. ಇನ್ ದ ಲೇಸರ್ ಬೀಮ್ ಮೆಲ್ಟಿಂಗ್ ಪ್ರೊಸೆಸ್ powder layer is first applied and on a building platform with the
ರೇಕೋವೇಟರ್, ಇದಕ್ಕೆ ಏನಂತಾರೆ ರೇಕೋವೇಟರ್, ಅದರಿಂದ ಅಪ್ಲೈ ಮಾಡ್ತಾರೆ. ಸೊ ಬ್ಲೇಡ್ ಆರ್ ಅ ರೋಲರ್ and a laser beam melts the layer of powder, then the platform is lower by 20 UP, and that is U micron. So to the 100 and new powder layer is applied. ಆಮೇಲೆ ಮತ್ತೊಂದು ಪೌಡರ್ ಲೇಯರ್ ಇದೇ ತರ ಇದು ಲೇಯರ್ ಬೈ ಲೇಯರ್ ಆಡ್ ಮಾಡ್ತಾ ಮಟೀರಿಯಲ್ ಹೋಗ್ತಾರೆ ಮತ್ತು ಅದನ್ನು ಲೆಸರ್ ಬೀಮ್ಲೆ ಮೆಲ್ಟ್ ಮಾಡಿ ಬೈಂಡ್ ಮಾಡ್ತಾ ಹೋಗ್ತಾರೆ. ಲೆಸರ್ ಬೀಮ್ಲಿ ಹೀಟ್ ಅಪ್ಲೈ ಆಗುತ್ತೆ, ಸಡನ್ಲಿ ಅದು ಮೆಲ್ಟ್ ಆಗಿ ಬೈಂಡ್ ಆದ ನಂತರ ಕೂಲ್ ಆಗಿ ಸೆಟ್ಲ್ ಆಗಿ ಬಿಡುತ್ತೆ ಅಲ್ಲೇ. ಆಮೇಲೆ ಇದು ಕೆಲವೊಂದು ಎಕ್ಸಾಂಪಲ್ಸ್ ನೀವು ನೋಡ್ಬಹುದು, ಲೆಸರ್ ಬೀಮ್ ದಿಂದ ಮಾಡಿದ್ದಾರೆ. ನೀವು ನೋಟ್ ಡೌನ್ ಮಾಡ್ಕೋಬಹುದು ಅಥವಾ ಮೆನ್ಷನ್ ಮಾಡಬಹುದು. ಯು ಕ್ಯಾನ್ ಸರ್ಚ್ ಅಬೌಟ್ ಇಟ್, ನೀವು ಇದನ್ನ ಸರ್ಚ್ ಮಾಡಬಹುದು. ಇದನ್ನ ನೆಟ್ ಮೇಲೆ ನೀವು ನೇಮ್ ಟೈಪ್ ಮಾಡಿ, ಬಿಕಾಸ್ ಸಮ್ ಕೇಸಸ್ ನಿಮಗೆ ಕೇಳಿದ್ರೆ ಡಿಸ್ಕ್ರೈಬ್ ಅಂತ ಹೇಳಿದ್ರೆ ಇವ್ ನೀವು ಡಿಸ್ಕಸ್ ಮಾಡಬಹುದು. ಆಮೇಲೆ ನಿಮಗೆ ಲೆಸರ್ ಬೀಮ್ ಮಷಿನಿಂಗ್ ಏನಿದೆ, ಸಮ್ ವಾಟ್ ಮಷಿನ್ಸ್ ನಿಮ್ಗೆ ಹಿಂಗ್ ಕಾಣ್ತವೆ, ಯಾಕಂದ್ರೆ ಇವು ಮಷಿನ್ಸ್ ಗಳು ಅವೈಲೇಬಲ್ ಇದಾವೆ ಮಾರ್ಕೆಟ್ ಒಳಗೆ. ಆಮೇಲೆ ಇಲೆಕ್ಟ್ರಾನ್ ಬೀಮ್, ಸೆಕೆಂಡ್ ಮೆಟಲ್ ಒಳಗೆ 3D ಪ್ರಿಂಟಿಂಗ್ ಒಳಗೆ ಟೆಕ್ನಾಲಜಿ ಯಾವ್ದಂದ್ರೆ ಇಲೆಕ್ಟ್ರಾನ್ ಬೀಮ್. ಅಲ್ಲಿ ನಾವೇನ್ ಮಾಡ್ತಿದ್ವಿ, ಹೀಟ್ ಪ್ರೊಡ್ಯೂಸ್ ಲೆಸರ್ ಬೀಮ್ ದಿಂದ ಮಾಡ್ತಿದ್ವಿ. ಇಲೆಕ್ಟ್ರಾನ್ ಬೀಮ್ ಕೂಡ ಒಂದು ಟೆಕ್ನಾಲಜಿ ಇದೆ, ಅದರಿಂದ ನಾವೇನ್ ಮಾಡ್ತೀವಿ, ಹೀಟ್ ಪ್ರೊಡ್ಯೂಸ್ ಮಾಡ್ತೀವಿ. ಒಂದ್ ಲೇಯರ್ ಪೌಡರ್ ಅಪ್ಲೈ ಮಾಡ್ತೀವಿ. ಇಲ್ಲಿ ನೀವು ನೋಡಬಹುದು, ಸಾರಿ ಇಲ್ಲೇ ನಾ ಫಸ್ಟ್ ತೋರಿಸಿದಲ್ಲ ನಿಮಗೆ, ಈಗ ಇಲ್ಲಿ ಪೌಡರ್ ನೀವು ಒಂದ್ ಲೇಯರ್ ಆಡ್ ಮಾಡ್ತೀರಿ. ಇಲ್ಲಿ ಮೆಲ್ಟಿಂಗ್ ನಾವು ಯಾತ್ರಿಂದ ಮಾಡ್ತಿದ್ವಿ, ಲೆಸರ್ ಸೋರ್ಸ್ ದಿಂದ ಮಾಡ್ತೀವಿ. ಬಟ್ ಇವಾಗ ಇದೇ ಮೆಲ್ಟಿಂಗ್ ಏನಿದೆ ಇಲೆಕ್ಟ್ರಾನ್ ಬೀಮ್ ದಿಂದ ಕೂಡ ಮಾಡಬಹುದು ನಾವು. ಸೊ ಇಲೆಕ್ಟ್ರಾನ್ ಬೀಮ್ ಮೆಲ್ಟಿಂಗ್ ಟೆಕ್ನಾಲಜಿ ಏನಿದೆ, ಇಟ್ ಈಸ್ ಆಲ್ಮೋಸ್ಟ್ ಸೇಮ್, ಬಟ್ ಓನ್ಲಿ ದ ಹೀಟ್ ಪ್ರೊಡ್ಯೂಸಿಂಗ್ ಟೆಕ್ನಾಲಜಿ ಏನಿದೆ ಅದು ಡಿಫ್ರೆಂಟ್ ಇರುತ್ತೆ. ಐ ಹೋಪ್ ನಿಮಗೆ ಇದು ಅರ್ಥ ಆಗಿದೆ. ಇದ್ರೊಳಗೆ ಇಲೆಕ್ಟ್ರಾನ್ ಬೀಮ್ ಒಳಗೆ ಏನಿರ್ತದೆ, ಬೀಮ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಕಾಯಿಲ್ಸ್ ಇರ್ತವೆ. ಆ ಕಾಯಿಲ್ಸ್ ಏನ್ ಮಾಡ್ತೇವೆ, ಒಂದು ಲೈಟ್ ಜನರೇಟ್ ಮಾಡ್ತೀವಿ. ಸೊ ಆ ಬೀಮ್ ಏನಿರ್ತದೆ ಅದರಿಂದ ಅದೆಲ್ಲಿ ಸ್ಟ್ರೈಕ್ ಆಗ್ತದೆ, ಹೋಗಿ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡ್ತದೆ. ಸೊ ದಿಸ್ ಇಸ್ ಒನ್ ಟೆಕ್ನಾಲಜಿ. ಆಮೇಲೆ ಇನ್ನೊಂದು ಟೆಕ್ನಾಲಜಿ ಇದೆ, ಡೈರೆಕ್ಟ್ ಎನರ್ಜಿ ಡಿಪಾಸಿಷನ್. ನಾ ಫಸ್ಟ್ ಆಫ್ ಆಲ್ ಇನಿಷಿಯಲಿ ನಿಮಗೆ ಡಿಸ್ಕ್ರೈಬ್ ಮಾಡಿದ್ದೆ, ಏನ್ ಹೇಳಿದ್ದೆ ಇಲ್ಲಿ ನೋಡಬಹುದು ನೀವು. ಬಿಗಿನಿಂಗ್ ದಲ್ಲಿ ನೋಡಿ, ಈ ಪೌಡರ್ ಟೆಕ್ನಾಲಜಿ ಒಳಗೆ ಲೇಸರ್ ಬೀಮ್ ಟೆಕ್ನಾಲಜಿ ಮತ್ತು ಎಲೆಕ್ಟ್ರಾನ್ ಬೀಮ್ ಟೆಕ್ನಾಲಜಿ ಎರಡು ನಿಮಗೆ ಹೇಳಿದ್ದೆ. ಇನ್ನು ಇದ್ರೊಳಗೆ ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಒಳಗೆ ಪೌಡರ್ ಮೆಲ್ಟ್ ಮಾಡೋ ಟೆಕ್ನಾಲಜಿ ಇನ್ನೊಂದಿದೆ, DED. ದಟ್ ಈಸ್ ನಥಿಂಗ್ ಬಟ್ ಡೈರೆಕ್ಟ್ ಎನರ್ಜಿ ಡಿಪಾಸಿಷನ್, ಲೆಸರ್ ಮೆಲ್ಟ್ ಡಿಪಾಸಿಷನ್. ಸೊ ಅಲ್ಲಿ ಏನ್ ಮಾಡ್ತಿದ್ರು, ಒನ್ ಲೇಯರ್ ಆಫ್ ಪೌಡರ್ ಅಪ್ಲೈ ಮಾಡಿ ಲೇಸರ್ ಬೀಮ್ ದಿಂದ ಅದನ್ನ ಮೆಲ್ಟ್ ಮಾಡ್ತಿದ್ರು. ಬಟ್ ಇಲ್ಲಿ ಏನಾಗ್ತದೆ, ಪ್ಯಾರಲಲ್ಲಿ ಪೌಡರ್ ಆಡ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ನೋಡಬಹುದು, ಇದನ್ನು ಪೌಡರ್ ಫೀಡ್ ಆಗ್ತಾ ಹೋಗ್ತಿರುತ್ತೆ. ಅದ್ರ ಜೊತೆ ಪ್ಯಾರಲಲ್ಲಿ ಲೇಸರ್ ಲೈಟ್ ಕೂಡ ಅದನ್ನು ಲಿಕ್ವಿಡಿಫೈ ಮಾಡಿ ಬೈಂಡ್ ಆದ ನಂತರ ಸಾಲಿಡಿಫೈ ಆಗ್ತಾ ಹೋಗ್ತದೆ. ಸೊ ಇದು ಕೂಡ ಲೇಯರ್ ಬೈ ಲೇಯರ್ ಆಡ್ ಆಗ್ತದೆ. ಸೊ ವಾಟ್ ಈಸ್ ದ ಡಿಫರೆನ್ಸ್ ಬಿಟ್ವೀನ್ ದ ಪ್ರೀವಿಯಸ್ ನಿಮ್ಮ ಲೇಸರ್ ಟೆಕ್ನಾಲಜಿ ಅಂಡ್ ಡೈರೆಕ್ಟ್ ಎನರ್ಜಿ ಡಿಪಾಸಿಷನ್ ಒಳಗೆ? ಸೊ ಇದು ಒಂದು ಸ್ವಲ್ಪ ಸ್ಪೀಡ್ ಆಗುತ್ತದೆ ಆ ಪ್ರೊಸೆಸ್ಗಿಂತ. ಆಮೇಲೆ ಇದ್ರೊಳಗೆ ನೀವು ಸ್ವಲ್ಪ ಜಾಸ್ತಿ ಇದ್ರಲ್ಲೇ ಮಾಡ್ಬೋದು. ಬಟ್ ಇದ್ರೊಳಗೂ ಸರ್ಟನ್ ಲಿಮಿಟೇಷನ್ಸ್ ಅದಾವೆ. ಏನಂತ ಕೇಳಿದ್ರೆ ಇಲ್ಲಿ ನೋಡ್ಬೋದು, ದಿಸ್ ಟೆಕ್ನಾಲಜಿ ಆಫರ್ಸ್ ಅ ವೆರಿ ಹೈ ಪ್ರೊಡಕ್ಟಿವಿಟಿ. ಇದು ಜಾಸ್ತಿ ಪ್ರೊಡಕ್ಟಿವಿಟಿ ಕೊಡ್ತಾ, ಅಂದ್ರೆ ಕಾಂಪೋನೆಂಟ್ಸ್ ವಿದಿನ್ ಎ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ನಾವು ಪ್ರಿಪೇರ್ ಮಾಡಬಹುದು ದ್ಯಾನ್ ದ ಸಿಲೆಕ್ಟಿವ್ ಲೆಸರ್. ಅದಕ್ಕಿಂತ ಇದು ಸ್ವಲ್ಪ ಫಾಸ್ಟ್ ಇದೆ. ಆಮೇಲೆ ಇಲ್ಲಿ ನೋಡಿ, ಆಲ್ಸೋ ದ ಅಬಿಲಿಟಿ ಟು ಪ್ರೊಡ್ಯೂಸ್ ದ ಲಾರ್ಜರ್ ಪಾರ್ಟ್ಸ್. ಇದ್ರೊಳಗೆ ಏನ್ ಮಾಡ್ಬೋದು ನಾವು, ಲಾರ್ಜರ್ ಪಾರ್ಟ್ಸ್ ಅದಕ್ಕಿಂತನೂ ಇಲ್ಲಿ ಮಾಡಬಹುದು. ಬಟ್ ದ ಫ್ರೀಡಮ್ ಈಸ್ ಡಿಸೈನ್ ಈಸ್ ಮಚ್ ಮೋರ್ ಲಿಮಿಟೆಡ್.
ಇದ್ರೊಳಗೆ ಏನಿರ್ತದೆ ಡಿಸೈನ್ಸ್ ಕೆಲವೊಂದು ಲಿಮಿಟೆಡ್ ಇರ್ತವೆ, ಅದ್ರೊಳಗೆ ಡಿಸೈನ್ಸ್ ಲಿಮಿಟೇಷನ್ಸ್ ಇಲ್ಲ, ನೀವು ಯಾವ ಡಿಸೈನ್ಸ್ ಕೂಡ ಅಲ್ಲಿ ಮಾಡಬಹುದು. ಸೊ ಸಮ್ ವಾಟ್ ನಿಮಗೆ ಟೂಲ್ ಅದ್ರ ನೋಸಲ್ ಏನಿರ್ತದೆ ಈ ತರ ಕಾಣ್ತಿದೆ, ಇಂಟರ್ನಲ್ ಇಲ್ಲಿ ಫೀಡಿಂಗ್ ಆಗ್ತಿರ್ತದೆ, ಪ್ಯಾರಲಿ ಲೇಸರ್ ಬೀಮ್ ಏನಿದೆ ಅದು ನಿಮಗೆ ಇಲ್ಲಿ ಕಾಣ್ತಿದೆ. ಇದು ಪೌಡರ್ ನೋಡಿ, ಇಲ್ಲಿ ಪೌಡರ್ ಅಂಡ್ ದಿಸ್ ಇಸ್ ಲೇಸರ್ ಬೀಮ್, ಸೆಂಟರ್ ಒನ್ ಇದೆ ಲೇಸರ್ ಬೀಮ್ ಅಂಡ್ ದಿಸ್ ಇಸ್ ಪೌಡರ್. ಸೊ ದಿಸ್ ವಾಸ್ ಅಬೌಟ್ ದಿ ನಮ್ಮ ಪೌಡರ್ ಮೆಟಲ್ 3D ಪ್ರಿಂಟಿಂಗ್ ರಿಲೇಟೆಡ್ ಈ ವಿಡಿಯೋ ಇತ್ತು. ಸೊ ಇನ್ ಅಪ್ಕಮಿಂಗ್ ವಿಡಿಯೋಸ್ ಒಳಗೆ ನಾವು ಕೆಲವೊಂದು ಎಕ್ಸಾಂಪಲ್ಸ್ ನೋಡ್ತಾ ಇದೀವಿ, ಕೇಸ್ ಸ್ಟಡೀಸ್ ಕೂಡ ನೋಡ್ತೀವಿ. ಸೊ ಪ್ಲೀಸ್ ಶೇರ್ ದ ವಿಡಿಯೋ ವಿತ್ ಯುವರ್ ಫ್ರೆಂಡ್ಸ್ and subscribe the channel for getting the notification.